ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನೋಡ್ರಿ, ನಾವು ಈಗಾಗಲೇ ಶಾರ್ಟ್ ವಾವೆಲ್ಸ್ ಎ ಇ ಐ ಒ ಯು ಸೌಂಡ್ಸ್ಗಳು ಯಾವ್ಯಾವ ವರ್ಡ್ಸ್ಗಳು ಯಾವ ರೀತಿ ಸೌಂಡ್ಸ್ ಕೊಡ್ತಾವೆ ಅಂತೇಳಿ ನೋಡಿದ್ದೀವಿ. ಎ ಫ್ಯಾಮಿಲಿ ವರ್ಡ್ಸ್, ಇ ಫ್ಯಾಮಿಲಿ ವರ್ಡ್ಸ್, ಐ ಫ್ಯಾಮಿಲಿ ವರ್ಡ್ಸ್, ಯು ಫ್ಯಾಮಿಲಿ ವರ್ಡ್ಸ್, ಓ ಫ್ಯಾಮಿಲಿ ವರ್ಡ್ಸ್ಗಳನ್ನೆಲ್ಲ ನಾವು ತಿಳ್ಕೊಂಡಿದ್ದೀವಿ. ನೋಡಿ, ಇಲ್ಲೊಂದು ಬ್ರೀಫಾಗಿ ನಿಮ್ಗೆ ಐಡಿಯಾ ಬರಲಿ ಅಂತೇಳಿ ನಾನೊಂದು ಈ ರೀತಿಯಾಗಿ ಬರ್ಕೊಂಡಿದ್ದೀನಿ. ಎ ಇ ಐ ಒ ಯು ವಾವೆಲ್ಸ್. ಪಿ ಎ ಎನ್ ಪ್ಯಾನ್, ಪಿ ಇ ಎನ್ ಪೆನ್, ಪಿ ಐ ಎನ್ ಪಿನ್, ಪಿ ಒ ಎನ್ ಪಾನ್, ಪಿ ಯು ಎನ್ ಪನ್, ಟಿ ಎ ಎನ್ ಟ್ಯಾನ್, ಟಿ ಇ ಎನ್ ಟೆನ್, ಟಿ ಐ ಎನ್ ಟಿನ್, ಟಿ ಒ ಎನ್ ಟಾನ್, ಟಿ ಯು ಎನ್ ಟನ್. ಓಕೆನಾ? ಟಿ ಎ ಪಿ ಟ್ಯಾಪ್, ಟಿ ಇ ಪಿ ಟೆಪ್, ಟಿ ಐ ಪಿ ಟಿಪ್, ಟಿ ಐ ಪಿ ಟಿಪ್, ಟಿ ಒ ಪಿ ಟಾಪ್, ಟಿ ಯು ಪಿ ಟಪ್. ನೋಡಿರಿ, ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಿಂದಿಂದು ವೀಡಿಯೋಸ್ ನೀವು ಚೆಕ್ ಮಾಡ್ಕೊಳ್ಳಿ, ಇದು ನೀಟಾಗಿ ಅರ್ಥ ಆಗುತ್ತಾ ಹೋಗ್ತೈತಿ. ಡಿ ಎ ಎಮ್ ಡ್ಯಾಮ್, ಡಿ ಇ ಎಮ್ ಡ್ಯಾಮ್, ಡಿ ಐ ಎಮ್ ಡಿಮ್. ನೋಡಿರಿ, ಇಲ್ಲಿ ಡಿ ಎಮ್ ಐತಿ. ಡಿ ಒ ಎಮ್ ಡಾಮ್, ಡಿ ಯು ಎಮ್ ಡಮ್. ಓಕೆನಾ? ಎಫ್ ಎ ಬರೆದಾಗ ಎಫ್ ಎ ಟಿ ಫ್ಯಾಟ್, ಎಫ್ ಇ ಟಿ ಫೆಟ್, ಎಫ್ ಐ ಟಿ ಫಿಟ್, ಎಫ್ ಒ ಟಿ ಫೋಟ್, ಎಫ್ ಯು ಟಿ ಫಟ್. ನೋಡಲಿ, ಎಮ್ ಎ ಎನ್ ಮ್ಯಾನ್, ಎಮ್ ಇ ಎನ್ ಮೆನ್, ಎಮ್ ಐ ಎನ್ ಮಿನ್, ಎಮ್ ಒ ಎನ್ ಮಾನ್, ಎಮ್ ಯು ಎನ್ ಮನ್, ಎನ್ ಎ ಪಿ ನ್ಯಾಪ್, ಎನ್ ಇ ಪಿ ನೆಪ್, ಎನ್ ಐ ಪಿ ನೇಪ್, ಎನ್ ಒ ಪಿ ನಾಪ್, ಎನ್ ಯು ಪಿ ನಪ್, ಪಿ ಎ ಡಿ ಪ್ಯಾಡ್, ಪಿ ಇ ಡಿ ಪೆಡ್, ಪಿ ಐ ಡಿ ಪಿಡ್, ಪಿ ಒ ಡಿ ಪಾಡ್, ಪಿ ಯು ಡಿ ಪಡ್. ನೋಡಿರಿ, ಈ ರೀತಿಯಾಗಿ ನಾವು 5 ಶಾರ್ಟ್ ಓವೆಲ್ಸ್ಗಳನ್ನು ಸ್ಟಡಿ ಮಾಡಿದ್ದೇವೆ. ಹಾಗೆ ನನ್ನ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು. ಬಾಯ್.